हलो नमस्ते गेळेयरे प्रतिनिध्य विद्ये उद्योग व्यापार व्यवहार हणकासु संतान विलंब हागू मद्वे विलंब कोर्टु कचेरियल्लि बगेहरिदिरो समस्येगळु ई एल्ल समस्येगळन्नु निम्मल्ले इट्कोंडु यारत्रनु हेळ्कोळ्ळोकागदे ओद्दाड्ता इद्दीरा हागिद्रे निम्म समस्येगळिगे नन्न हत्र परिहार इदे हे उषा नम्म समस्येगळिगे निन्न हत्र परिहारन अंत केळ्तिद्दीरा ಹಾಗಿದ್ರೆ ಈಗಲೇ ನಮ್ಮ ಆಸ್ಟ್ರೋಲೈಟ್ ಆಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಮ್ಮ ಜ್ಯೋತಿಷ್ಯ ಪರಿಣಿತರು ನಿಮ್ಮ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರಗಳನ್ನು ಕೊಡ್ತಾರೆ. ಹಾಗೂ ಮತ್ತೊಂದು ಸುವರ್ಣ ಅವಕಾಶ, ಮೊದಲ ಕರೆ ಉಚಿತವಾಗಿರುತ್ತೆ. ಮತ್ತೆ ಆಗ್ತಡ, ಈಗಲೇ ನಮ್ಮ ಆಸ್ಟ್ರೋಲೈಟ್ ಆಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಲೈಫ್ ಬೆಂದಾಸ್ ಮಾಡ್ಕೊಳ್ಳಿ. ओम श्री गुरुभ्यो नमः. हरिहि ओम. ओम क्रां क्रीं क्रौं सः भौमाय नमः. ओम नमो भगवते वासुदेवाय. ओम नमो नारायणाय. नमस्कार. इदे गुरुवार नम्म क्लासेस इरतक्कंतद्दु, नाळे अल्ल नाडिद्दु. आसक्ति इरतक्कंतवरु, ज्योतिष्य कलिबेकु अंत इरतक्कंतवरु दयविट्टु जॉइन आगि कुटुंब समेतरागि कलियिरि. यावागलू हेळ्ता इर्तीवि हागे इदु ई वर्षद कोनेय ब्याचु. मत्ते 2024ने सालिगे इन्नु डेट फिक्स आगिल्ल, नोडोण आवाग ಖಂಡಿತ ಏನ್ ಚೇಂಜಸ್ ಆಗುತ್ತೋ ಗೊತ್ತಿಲ್ಲ. ಸೊ ಖಂಡಿತ ಈ ಒಂದು ಕ್ಲಾಸಸ್ಗೆ ಪ್ರತಿಯೊಬ್ಬರು ಯಾರಿಗೆ ಆಸಕ್ತಿ ಇದೆಯೋ, ಇನ್ನು ನಾಳೆ ನಾಡಿದ್ದು ಗುರುವಾರ ಸಾಯಂಕಾಲವರೆಗೂ ಟೈಮ್ ಇದೆ, ತೊಂದರೆ ಇಲ್ಲ, ಜಾಯಿನ್ ಆಗ್ಬಹುದು. ಹಾಗೆ ಕುಟುಂಬ ಸಮೇತರ ಕಲಿತು 15 ದಿವಸ ಅಂತಂದ್ರೆ ಬ್ರೇಕ್ಸ್ ಇರುತ್ತೆ ಅಂತ ಹೇಳಿದ್ದೀನಿ ನಾನು. ಹಾಗೆ ಝೂಮ್ ಮುಖಾಂತರ ಡಿಸ್ಕಷನ್ ಮಾಡಬಹುದು, ಕಷ್ಟನೇ ಇಲ್ಲ. ಅನೇಕ ವಿಚಾರಗಳನ್ನ ನಾವು ನಮ್ಮ ಜೀವನದಲ್ಲೇ ಸರಿದೂಗಿಸತಕ್ಕಂತ ಒಂದು ವಿಚಾರ ಇಲ್ಲಿ ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ. ಸೋ ಕರೆಗಳನ್ನ ತಗೊಂಡು ಹೋಗೋಣ. ನಮಸ್ಕಾರ. ನಮಸ್ತೆ ಗುರುಜಿ. ಹೇಳಿ. ಚೆನ್ನಾಗಿದ್ದೀರಾ ಗುರುಜಿ? ಹಾ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಹೇಳಿ. ನಿಮ್ಮ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಬರುತ್ತೆ. ಹೌದಾ? ಏನ್ ಬರ್ತಾ ಇದೆ ಅದರಲ್ಲಿ? ಇರೋದನ್ನ ಹೇಳ್ತೀವಿ. ನೀವ್ ಹೇಳಿದ್ದೆಲ್ಲ ಚೆನ್ನಾಗ್ ಆಗುತ್ತೆ. ನಾವು ಇದು ನವರಾತ್ರಿಗಳಿಗೆ 1,00,000 ಜಪ ಮಾಡಿದ್ವಿ. ಓ, ಅದೆಲ್ಲ ನಮ್ಗೆ ಆಗ ಬಂದಿದೆ. ಆಗ ಬಂದಿದೆ, ಚೆನ್ನಾಗಿ ಹೇಳ್ತೀರಾ ನೀವು. ಒಳ್ಳೆ ಎಲ್ಲಾರ ಹತ್ರ ಹೋಗಿ ಹೋಗಿ ದುಡ್ಡು ವೇಸ್ಟ್ ಮಾಡೋದನ್ನ ತಪ್ಪಿಸ್ತಿದ್ದೀರಾ. ಇಂತ ಕೆಲ್ಸ ಮಾಡ್ತಾ ಇರೋರು ನಮ್ಗೆ ನೀವು ಪುಣ್ಯ, ನಮ್ ಪುಣ್ಯ ನಿಮ್ಗೆ ಸಿಕ್ಕಿರೋದು. ನೋಡಿ ಏನಾಗ್ಬಿಟ್ಟಿದೆ, ಈ ಕಲಿಯುಗ ಡ್ರೆಸ್ ಗೆ ಮಾರು ಹೋಗ್ಬಿಡ್ತಾರೆ. ನಾವು ಡ್ರೆಸ್ ವೇಷ ಹಾಕೊಂಡ್ಬಂದಿದ್ರೆ ಅದು ಬೇರೆ ತರ ನೋಡ್ತಾರೆ. ನಾವು ಸುಮ್ನೆ ಶರ್ಟ್ ಹಾಕೊಂಡ್ಬರ್ತೀವಿ, ಸುಮ್ನೆ ಯಾವ್ದೋ ಒಂದು ನಾರ್ಮಲ್ ಆಗಿ ಒಂದು ಶರ್ಟು, ಯಾವ್ದೋ ಒಂದು ಕಮಲಘಟ್ಟ ಅಂತ ಒಂದಿದೆ ನೋಡಿ, ಇದು ಒಂದು 200-300 ರೂಪಾಯಿ ಇದು ಅಷ್ಟೇ ಹಾಕೊಂಡ್ಬರ್ತೀವಿ. ಏನಂತಂದ್ರೆ ಇದೆಲ್ಲ ಇಂಪಾರ್ಟೆಂಟ್, ಡ್ರೆಸ್ ಇಂಪಾರ್ಟೆಂಟ್ ಅಲ್ಲ. ಏನು ವಿಚಾರ, ಅವ್ರ ಬದುಕುಗಳಲ್ಲಿ ಏನು ಸಮಸ್ಯೆ ಇದೆ, ಏನು ಪರಿಹಾರ ಆಗುತ್ತೋ ಇಲ್ವೋ ಅಂತ ಹೇಳಿ ಸಾಂತ್ವನ ಹೇಳಿ ನಂಬಿಕೆ ಕುದುರಿಸ್ತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಅಂತ ಹೇಳ್ತಾ ಇರೋದು. ಪೂಜೆ ಮಾಡೋದ್ರಿಂದ ಯಾವುದನ್ನು ಚೇಂಜ್ ಆಗಿಲ್ಲ ಅಂತ ಸಾಕಷ್ಟು ಸತಿ ಹೇಳಿದ್ದೀನಿ, ನೀವು ಹೇಳಿದ್ದೆ, ನಾನು ಸಾಕಷ್ಟು ಸತಿ ಹೇಳಿದ್ದೀನಿ. ಯಾರು ಚಾಲೆಂಜ್ ಮಾಡೋಕ್ಕಾಗಲ್ಲ. ನಾವು ಪೂಜೆ ಮಾಡಿಸಿದ ತಕ್ಷಣ ನಮಗೆ ಒಲಿಯುತ್ತೆ ಅಂತಂದ್ರೆ ಏನು ನಾವೇನು ಸತ್ಯಯುಗದಲ್ಲಿ ಇದೀವೇನ್ರಿ? ಎಲ್ಲರೂ ಸತ್ಯಯುಗದಲ್ಲಿ ಇದೀವ ನಾವು? ಏನೊಂದು ಹೋಮ ಮಾಡಿಸಿದ ತಕ್ಷಣ, ಒಂದು ಪೂಜೆ ಮಾಡಿದ ತಕ್ಷಣ ಫುಲ್ ಬದಲಾಗಕ್ಕೆ ಮೊದಲು ನಾವು ಒಳಗಡೆ ಸಾತ್ವಿಕ ಇದ್ರೆ ನೀವು ಏನು ಮಾಡಿದ್ರು ಕೂಡ ಸಕ್ಸಸ್ ಆಗುತ್ತೆ. ನಾವು ಒಳಗಡೆನೇ ಇಲ್ಲ ಸಾತ್ವಿಕವಾಗಿ, ಎಲ್ಲಿಂದ ಆಗುತ್ತೆ? ಸಾಧ್ಯನೇ ಇಲ್ಲ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಬೇಕು ಅಂದ್ರೆ ಆ ವ್ಯಕ್ತಿ ಮಂತ್ರಗಳು ಹೇಳಬೇಕು. ಆ ವ್ಯಕ್ತಿನೇ ಮಂತ್ರ ಹೇಳಲ್ಲ, ಯಾರೋ ಮಾಡ್ತಾ ಇರ್ತಾರೆ. ಸುಮ್ಮನೆ ಕೈ ಕಟ್ಕೊಂಡು ಕೂತಿರ್ತಾರೆ, ಅವ್ರು ನೋಡೋದು, ಇವ್ರು ನೋಡೋದು, ಅವ್ರೇನು ಒಡವೆ ಹಾಕೊಂಬಂದ್ರೆ ಇವ್ರೇನು ಒಡವೆ ಹಾಕೊಂಬಂದ್ರೆ ನೋಡೋದು. ಅದು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗ್ಬಿಟ್ರೆ ಅದು ಸಾಮೂಹಿಕ. ಅಲ್ಲಿ ಹೋದ್ರೆ ಅಲ್ಲಿ ಫಸ್ಟ್ ಹೋಟ್ಲಲ್ಲಿ ಇಡ್ಲಿ ಎಲ್ಲಿ ಸಿಗುತ್ತೆ ಅಂತ ಹೋಟ್ಲ್ ನೋಡ್ಕೊಂಡ್ ಬಂದಿರ್ತಾರೆ, ಅಥವಾ ಅಲ್ಲಿ ಫ್ರೀ ಮೀಲ್ ಸಿಗುತ್ತೆ ಅಂತ ನೋಡ್ಕೊಂಡ್ ಬಂದಿರ್ತಾರೆ. 100% ನಮ್ಮ ಹಿಂದೂ ಧರ್ಮದಲ್ಲಿ ನಂಬಿಕೆಯನ್ನ ಹುಟ್ಟಿಸ್ಬಿಟ್ಟಿದ್ದಾರೆ, ಅದೇ ಸಮಸ್ಯೆ ಆಗಿರೋದು. ಪೂಜೆ ಮಾಡೋದ್ರಿಂದ ಎಲ್ಲ ನಿಮ್ಗೆ ಒಳ್ಳೇದಾಗುತ್ತೆ, ಹಂಗೆ ಹಿಂಗೆ ಅಂತ ಹೇಳಿ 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 ಕರ್ಮದ ಮೇಲೆ ಹೇಳಲಿಲ್ಲ. ಅದನ್ನ ಕರ್ಮನ ತಗೊಂಬಂದು ಹೇಳಬೇಕು. ನಾನು ಅದನ್ನ ಹೇಳೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಕರ್ಮನ ಹೇಳೋದಿಲ್ವಲ್ಲ. ಸೊ ನಿಮ್ಮ ಕರ್ಮದ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನ ಹೇಳೋದೇ ಇಲ್ಲ. ಸೊ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ನಿಮ್ಮ ಹಣೆ ಬರದ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನೆಲ್ಲ ಹೋಗಿಸ್ಲಾಡ್ಸೋಕ್ಕಾಗೋದಿಲ್ಲ. ನಾವು ಒಂದು ಕಳ್ತನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ರೆ ಕಳ್ತನ ಆಪಾದನೆ ಹೊಟ್ಟೋಗುತ್ತಾ? ಆ ಥರ ನಮ್ಮ ಸಿಚುಯೇಷನಲ್ಲಿ ಕೆಲವರು ಅಂದ್ಕೊಂಡಿದ್ದಾರೆ. ಒಂದ್ಸತಿ ಕಳ್ತನ ಮಾಡ್ತು ಅಂದರೆ ಅದು ಕೆಟ್ಟ ಕರ್ಮ, ಅಷ್ಟೇ ಮುಗೀತದು. ಅದು ಇನ್ನೊಂಥರ ನೀನು ಕಳ್ಕೊಬೇಕಷ್ಟೇ. ನಾನು 100 ರೂಪಾಯಿ ಒಬ್ಬರ ಹತ್ರ ಕಳ್ತದಿಂದ ಹೊಡೆದಿದ್ದೀನಿ ಅಂದರೆ ಇನ್ನೊಂದೆಲ್ಲೋ 100 ರೂಪಾಯಿ ಕಳ್ಕೊಬೇಕು. ದಟ್ ಈಸ್ ದಿ ಲಾ ಆಫ್ ದಿ ನೇಚರ್. ಸೊ ಅದು 100 ರೂಪಾಯಿ ಹೊಡೆದಿದ್ದೀನಿ, ಒಂದು ದೇವಸ್ಥಾನಕ್ಕೆ ಒಂದು 10 ರೂಪಾಯಿ ಪೂಜೆ ಮಾಡಿಸ್ಬಿಡ್ತೀನಿ, 20 ರೂಪಾಯಿ ಪೂಜೆ ಮಾಡಿಸ್ಬಿಡ್ತೀನಿ, ಹೋಗಲ್ಲ. ಇನ್ನು ನನಗೂ ಕಳ್ತನ ಮಾಡಿ ನನ್ನ ಹತ್ರ ಬಂದು ಎಕ್ಸ್ಟ್ರಾ ಬೇರೆ ನನ್ನ ಹತ್ರ
ನೀನು ಕಮಿಷನ್ ಬೇರೆ ಕೊಟ್ಟಿದ್ಯಾ ಅಲ್ಲಿ ಇನ್ಫ್ಲೂಯೆನ್ಸ್ ಬೇರೆ ಮಾಡ್ತಿದ್ದೆ ತಗ ಇನ್ನೂ 120 ರೂಪಾಯಿ ಜಾಸ್ತಿನೇ ನಿನಗೆ ಕಟ್ ಮಾಡ್ತೀನಿ ಅಂತ ಹೇಳ್ತಾರೆ ಸೊ ವೆರಿ ಡಿಫಿಕಲ್ಟ್ ನಿಮ್ದೇನು ಕೇಳಬೇಕಮ್ಮ ನಮ್ಮ ಅಮ್ಮಗೂ ನಾಮಕರಣದ ಬಗ್ಗೆ ಕೇಳಬೇಕು ಗುರುಜಿ ಹೆಸರು ಏನಿರಬೇಕು ಅಂತ ಡೇಟ್ ಆಫ್ ಬರ್ತ್ ಹೇಳ್ತೀನಿ ಮೇಡಮ್ ಹೆಸರು ನಾವು ನಕ್ಷತ್ರದ ಪ್ರಕಾರ ಪಾದದ ಪ್ರಕಾರ ಹೇಳ್ತೀವಿ ಕೆಲವರು ಏನು ಹೇಳ್ತಾರೆ ಎ ಇಂದ ಇಡಬೇಕು ವಿ ಇಂದ ಇಡಬೇಕು ಅನ್ನೋದು ಅವ್ರ ಮನಸ್ಥಿತಿಯಲ್ಲಿ ಇರ್ತದೆ ಅದಕ್ಕೇನು ಮಾಡೋಣ ನಿಮ್ಮಿಂದನೇ ಹೇಳ್ಬೇಕು ನೀವ್ ಏನ್ ಹೇಳ್ತೀರಾ ಅದೇ ಇರ್ತೀವಿ ಗುರುಜಿ ನಂಬಿಕೆ ಡೇಟ್ ಆಫ್ ಬರ್ತ್ ಹೇಳಿ 21/5/2023 ಸಮಯ ಬೆಳಿಗ್ಗೆ 9:32 ತುಮಕೂರು ಹುಟ್ಟಿರೋದು 9:32 ಹೌದು ಗುರುಜಿ ತುಮಕೂರು ಹೌದು ಇಲ್ಲಿ ಮೃಗಶಿರಾ ಒಂದನೇ ಪಾದ ಅಂತ ಬರ್ಕೊಳ್ಳಿ 21 May 2023 ಬೆಳಗಿನ ಜಾವ 9:32 ತುಮಕೂರು ಕರೆಕ್ಟಾ ಮಿಥುನ ಲಗ್ನ ವೃಷಭ ರಾಶಿ ಮೃಗಶಿರಾ ನಕ್ಷತ್ರ ವಿಇ ಇಂದ ಹೇಳ್ಬೇಕು ಹುಡುಗನ ಹುಡುಗಿನ ಹುಡುಗಿ ಗುರುಜಿ ಹಾ ವಿಇ ಇಂದ ಹೇಳ್ಬೇಕು ಅರ್ಥ ಆಯ್ತಾ ವಿಇ ವಿನುತಾ ಅರ್ಥ ಆಯ್ತಲ್ಲ ವೇದ್ಯ ಅಂತ ಇರ್ಬೋದ್ರ ಹಾ ಏನ್ ಬೇಕಾದ್ರೆ ಇರ್ಬೋದು ವಿಇ ಇಂದ ತರ ಬರೋ ತರ ಮಾಡ್ಬೇಕು ಅಷ್ಟೇ ಬಟ್ ಆದ್ರೆ ಟೋಟಲ್ ಬರೋದು ಅದು ಇಂಪಾರ್ಟೆಂಟ್ ಆಗುತ್ತೆ ಸದ್ಯಕ್ಕೆ ಕ್ಯಾಲ್ಕುಲೇಟ್ ಮಾಡಕ್ ಟೈಮ್ ಆಗುತ್ತೆ ನೋಡಿ ನ್ಯೂಮರಾಲಜಿ ಪ್ರಕಾರ ಹೋಗ್ಬೇಕು ಅಂದ್ರೆ ಅವಾಗ ನಾವು ಕಾಂಬಿನೇಷನ್ಸ್ ಎಲ್ಲ ನೋಡ್ಬೇಕಾಗತ್ತೆ ವಿಇಗೆ ನೀವು ಸ್ಟಾರ್ಟ್ ಮಾಡಿ ಬಟ್ ಟೋಟಲ್ ಬರೋದು ಅದು ಇಂಪಾರ್ಟೆಂಟ್ ಆಗುತ್ತೆ ಒಳ್ಳೇದಾಗ್ಲಿ ನಮಸ್ಕಾರ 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 ಸಾ ಗುರುಜಿ ಹೇಳಿ ಮಕ್ಕಳ ಬಗ್ಗೆ ಕೇಳ್ಬೇಕು ಸ್ವಾಮೀಜಿ ಸಂತಾನ ಯಾರಿಗ ಸಂತಾನ ಆಗಿಲ್ಲ ನನ್ ಮಗಳಿಗೆ ಸ್ವಾಮೀಜಿ ನಿಮ್ ಮಗಳಿಗಾಗಿಲ್ವಾ ಎಷ್ಟು ವರ್ಷ ಆಯ್ತು ಮದುವೆ ಆಗಿ 4 ವರ್ಷ ಆಗತ್ತೆ ಗುರುಜಿ 1 to 249 ಸಂಖ್ಯೆ ಹೇಳಿ ಹೇಳಮ್ಮ ನನಗೆ ಗೊತ್ತಾಗಲ್ಲ ಮಗಳಿಗ ಸ್ವಾಮಿ 1 to 249 ಒಂದ್ ಸಂಖ್ಯೆ ಹೇಳ್ಬೇಕು ಬೇಗ 100 ಸ್ವಾಮೀಜಿ 100 ಯಾವ ಊರು ನಿಮ್ದು ಚಿತ್ರದುರ್ಗ ಚಿತ್ರದುರ್ಗ ಐದನೇ ಮನೆ ಬುಧ ಬಂದಿದೆ ಕೇಳ್ತಾ ಇರ್ತಕ್ಕಂತ ಪ್ರಶ್ನೆ ಒಂದು ಬುಧ ಅದು ಬುಧ ಇದು ಬುಧ 7ನೇ ಮನೆನೂ ಬುಧ 3 ಬುಧನೇ ಬಂದಿದೆ ಕರ್ತೃ ಗಿರ್ತೃ ಎಲ್ಲ ಸೇರಿ ಬುಧನೇ ಬಂದಿದೆ ಬುಧನೇ ಒಂದು ಫೈನಲ್ ಪಿಕ್ಚರ್ ಕೊಡ್ಬೇಕಿಲ್ಲಿ ಲೋ ಸಕ್ಸಸ್ ಇನ್ ಚೈಲ್ಡ್ ಬರ್ತ್ 2ನೇ ಮನೆ ಇದೆ 11ನೇ ಮನೆ ಇದೆ 5ನೇ ಮನೆನೇ ಇಲ್ಲ ಡಿಲೇ ಇನ್ ಚೈಲ್ಡ್ ಬರ್ತ್ ಬಂದ್ಬಿಟ್ಟಿದೆ 3 ಕೃತಕ ನೀವು ಮೆಡಿಕಲ್ ವಿಚಾರದಲ್ಲಿ ನೀವು ಕೃತಕವಾಗಿ ಹೋಗ್ಬೇಕು ಕೃತಕ ಅಂದ್ರೆ ಅದೇ IVF ಅದೇನೋ ಅಂತಾರಲ್ಲ ಆ ಲೈನೇ ತೋರಿಸ್ತಾ ಇರೋದು 5 ಅನ್ನೋ ಕಾಂಬಿನೇಷನ್ ಬಂದಿಲ್ಲ ಇಲ್ಲಿ 4ನೇ ಮನೆಗೆ ವ್ಯಯಭಾವ 3 ಅಂದ್ರೆ ಇನ್ನೊಬ್ಬರ ಒಂದು ಸಹಾಯದಿಂದ ಅಂತ ಹೇಳ್ತಾರೆ ಡಾಕ್ಟರ್ ಏನ್ ಹೇಳಿದ್ರಮ್ಮ ಆಗುತ್ತೆ ಅಂತ ಹೇಳಿದ್ದಾರೆ ಏನಮ್ಮ ಆಗುತ್ತೆ ಅಂತ ಹೇಳಿ ಗುರುಜಿ 4 ವರ್ಷ ಆಯ್ತಲ್ಲ ಸೊ ಮೆಡಿಕಲ್ ಏನು ಬಂದಿಲ್ಲ ಅಂತನಾ ದಶಾಭುಕ್ತಿ ಏನಾದ್ರು ಒಂದ್ ಫೈನಲ್ ಆಗಿ ನೋಡ್ಬಿಡ್ತೀನಿ ಅಲ್ಲಿ 1 ಇದೆ ಸೂರ್ಯ 8 ಬಂದಿದೆ ಎಲ್ಲಿ 5 ಹಿಟ್ಟೆ ಆಗಿಲ್ಲ ಎಲ್ಲೂ ಚೈಲ್ಡ್ ಬರ್ತ್ ಗೆ 5 ಹಿಟ್ಟಾಗಬೇಕು ಪ್ರಶ್ನಾಶಾಸ್ತ್ರದ ಎಲ್ಲೂ 5 ಇಲ್ಲ ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ವೆರಿ ಡಿಫಿಕಲ್ಟ್ ಅಂತ ಬರ್ತಾ ಇದೆ ಗಣಪತಿಯ ಮಂತ್ರ ಹೇಳ್ಕೊಳ್ಳಿ ಓಂ ಗಮ್ ಗಣಪತಿ ನಮ್ಮದೇ ಯಥೇಚ್ಛವಾಗಿ ಹೇಳ್ಕೊಳ್ಳಿ ನಮಸ್ಕಾರ ಮಾತಾಡಿ ನಮಸ್ಕಾರ ಮಾತಾಡಿ ಲೈನ್ ಅಲ್ಲಿ ಇದ್ದೀರಲ್ಲ ಹಲೋ ಹಾ ಹೇಳಿಮ್ಮ ಸರ್ ನಿಮ್ ಮಗಳು ಮನೆ ಆಫೀಸ್ ಸ್ಪೇಸ್ ಕಟ್ಟಿದ್ದಾಳೆ ಬಾಡಿಗೆ ಯಾರು ಬರ್ತಾ ಇಲ್ಲ ಪ್ರಶ್ನಶಾಸ್ತ್ರ ಏನು ಇನ್ನೊಂದ್ಸತಿ ಕ್ಲೀನ್ ಆಗಿ ಹೇಳಿ ಮಗಳು ಮನೆ ಕಟ್ಟಿದ್ದಾಳೆ ಆಫೀಸ್ ಸ್ಪೇಸ್ ಆಫೀಸ್ ಸ್ಪೇಸ್ ಆಫೀಸ್ ತರ ಒಂದು ಮನೆ ಕಟ್ಟಿದ್ದಾರೆ ಬಾಡಿಗೆ ಯಾರು ಬರ್ತಾ ಇಲ್ಲ ಅದ್ರ ಬಗ್ಗೆ ಆಫೀಸ್ಗೆ ಬರ್ತಾ ಇಲ್ವಾ ಮನೆಗೆ ಬರ್ತಾ ಇಲ್ವಾ ಆಫೀಸ್ಗೆ 1 to 2 photo ನಂಬರ್ ಹೇಳಿ 95 ಎಷ್ಟು 95 95 3ನೇ ಮನೆ ಶುಕ್ರ 7ನೇ ಮನೆನು ಶುಕ್ರ 2 7 ಚಂದ್ರನ ಕಾಂಬಿನೇಷನ್ ಅಲ್ಲಿ 7
ಎರಡು ದುಡ್ಡು ಸ್ವಲ್ಪ ಅಕ್ಕಿ ದಾನ ಮಾಡಿ ಬರ್ತಾರೆ ಅಕ್ಕಿ ದಾನ ಮಾಡಿ ಎರಡನೇ ಮನೆ ನಿಮಗೆ ಬಾಡಿಗೆ ಸಿಗ್ತಕ್ಕಂತ ಕಾಂಬಿನೇಷನ್ ತೋರಿಸ್ತಾ ಇದೆ ಏಳನೇ ಮನೆ ಸ್ವಲ್ಪ ಬಿಸ್ನೆಸ್ ಬಂದಿರೋರು ಆ ಏರಿಯಾ ಆ ಜಾಗದಲ್ಲಿ ಅವರಿಗೆ ಸ್ವಲ್ಪ ಒಪ್ಪಿಗೆ ಆಗಿರಲ್ಲ ಆದರೂ ಕೂಡ ಅಕ್ಕಿ ದಾನ ಮಾಡಿ ಏಳನೇ ಮನೆ ಸ್ವಲ್ಪ ರೈಟ್ಗೆ ಬಂದಿದೆ ಬ್ಯಾಡ್ ಸೈಡ್ ಬಂದಿದೆ ಆ ಬಿಸ್ನೆಸ್ ಅಂತ ನಾವು ತಗೊಂಡಾಗ ಅಕ್ಕಿ ದಾನ ಮಾಡಿ ಬಂದೇ ಬರುತ್ತೆ ಒಳ್ಳೇದಾಗಲಿ ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಬರ್ತಾರೆ ನೋಡಿ ಒಂದು ಬ್ರೇಕ್ ಆದ್ಮೇಲೆ ಬರೋಣ ನೂತನ ತಂತ್ರಜ್ಞಾನದಲ್ಲಿ ಸಿದ್ಧಪಡಿಸಿರುವ ಗೋಲ್ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ಇಂದೇ ನಕ್ಷತ್ರ ನಾಡಿಯನ್ನು ಕಲಿಯಿರಿ ಜಾತಕದಲ್ಲಿ ಲಗ್ನದ ಪ್ರಾಮುಖ್ಯತೆ ಮತ್ತು ಲೆಕ್ಕಾಚಾರ ನಕ್ಷತ್ರಗಳ ಬಗ್ಗೆ ವಿವರಣೆ ದಶಾಭುಕ್ತಿ ಲೆಕ್ಕಾಚಾರ ಕಸ್ಪಲ್ ಬಗ್ಗೆ ವಿವರಣೆ ಹಿಟ್ ಥಿಯರಿ ಪುಷ್ಪುಲ್ ಥಿಯರಿ ನಿಖರವಾದ ಪ್ರಶ್ನಾಶಾಸ್ತ್ರ ಆರೋಗ್ಯ ವಿದ್ಯಾಭ್ಯಾಸ ಉದ್ಯೋಗ ಹಣಕಾಸು ವ್ಯಾಪಾರ ಮದುವೆ ಸಂತಾನ ಆಸ್ತಿ ಪ್ರಯಾಣ ವ್ಯಾಜ್ಯದಂತಹ ವಿಚಾರಗಳಲ್ಲಿ ದಶಾಭುಕ್ತಿ ಪ್ರಕಾರ ನಿಖರವಾಗಿ ಮಾಡಬಹುದಾದ ವಿಶ್ಲೇಷಣೆಯನ್ನು ಹೇಳಿಕೊಡಲಾಗುತ್ತದೆ ಇದರ ಜೊತೆಯಲ್ಲಿ PDF ನೋಟ್ಸ್ ನೀಡಲಾಗುತ್ತದೆ ನವೆಂಬರ್ 23 ಪಂಡಿತ್ ದಿನೇಶ್ ಗುರುಜಿಯವರು ನಡೆಸಿಕೊಡುವ ನಮ್ಮ ನಕ್ಷತ್ರನಾಡಿ ತರಗತಿಗಳಿಗೆ ಇಂದೇ ನೋಂದಾಯಿಸಿ ಕೇವಲ 15 ದಿನಗಳಲ್ಲಿ ಪ್ರತಿದಿನ 2 ಗಂಟೆಯಂತೆ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರನಾಡಿಯನ್ನು ಸಂಪರ್ಕಿಸಿ ಧನ್ಯವಾದಗಳು ಸೊ ನಮ್ಮ ಕ್ಲಾಸಸ್ ಆಲ್ರೆಡಿ ಗುರುವಾರ ಹೇಳಿದ್ವಿ ಜಾಯಿನ್ ಆಗಿ 15 ದಿವಸ ಅದ್ಭುತವಾಗಿರುತ್ತೆ ನಮ್ಮ ಹಿಂದೂ ಸನಾತನ ಧರ್ಮನ ಉಳಿಸಿ ಬೆಳೆಸಿ ಹಾಗೆ ಅದರ ಜೊತೆಗೆ ಸಾಕಷ್ಟು ಅನುಕೂಲಗಳಿದೆ ಭಗವಂತ ಕೆಲವ್ರನ್ನ ಮಾತ್ರ ಕೆಲವು ಸಬ್ಜೆಕ್ಟ್ಗೆ ಆರಿಸ್ಕೊಳ್ತಾರೆ ಅಂಥದ್ರಲ್ಲಿ ಗುರುವಿಗೆ ಬಿಟ್ಟಿರ್ತಾನೆ ನೀನು ಹೇಳು ನೋಡು ನಾನು ಆರಿಸ್ತೀನಿ ನಿನ್ನ ಕೆಲಸ ನೀನು ಮಾಡು ಅಂತ ಹೇಳಿ ಗುರುವಿಗೆ ಒಂದು ಕೆಲಸ ಕೊಟ್ಟಿದ್ದಾನೆ ಒಳ್ಳೆ ಮಾರ್ಗವನ್ನು ಕೊಡ್ತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾರೆ ಯಾಕಂದರೆ ಏನಕ್ಕೆ ಅಷ್ಟು ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ ಈ ಸೊಸೈಟಿಲಿ ಜ್ಯೋತಿಷ್ಯದ ಮೇಲೆ ಅಪನಂಬಿಕೆ ಬಂದಿರೋದ್ರಿಂದ ಸಾಕಷ್ಟು ಜನ ಇದನ್ನು ಕಲಿಬೇಕು ಅನ್ನೋದೊಂದು ಕ್ವಶನ್ ಮಾರ್ಕು ಎರಡನೇದು ತುಂಬ ಜನ ಯಾರಾದರೂ ಜ್ಯೋತಿಷ್ಯ ಕಲಿತಾ ಇದ್ದೀವಿ ಅಂತ ಒಂದು 4 ಜನಕ್ಕೆ ಕೇಳಿದ್ರೆ ನಿನಗೇನು ತಲೆ ಕೆಟ್ಟಿದೆಯಾ ಅಂತ ಹೇಳ್ತಾರೆ ಅದೇ ಬೇರೆ ಧರ್ಮದಲ್ಲಿ ಕುರಾನ್ ಓದಬೇಕು ಅಂತಂದರೆ ಪ್ರತಿಯೊಬ್ಬರು ಓದಲೇಬೇಕು ಪ್ರತಿಯೊಬ್ಬರು ಮಾಡಲೇಬೇಕು ಅಂತ ಹೇಳ್ತಾರೆ ಬೈಬಲ್ ಓದಲೇಬೇಕು ಅಂತಾರೆ ನಮ್ಮ ಧರ್ಮದಲ್ಲಿ ಭಗವದ್ಗೀತೆನೂ ಓದಲ್ಲ ಅಟ್ಲೀಸ್ಟು ಇನ್ನು ಉಪನಿಷತ್ತು ಇಲ್ಲ ಅಟ್ಲೀಸ್ಟ್ ನಮ್ಮ ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಕಷ್ಟಗಳನ್ನು ನೀಗಿಸತಕ್ಕಂಥ ಒಂದು ವಿಚಾರ ಕೊಟ್ಟಿದ್ದಾರೆ ಅದು ಜ್ಯೋತಿಷ್ಯ ಅದಕ್ಕೂ ತಲೆಯಲ್ಲಿ ನಿನ್ನ ಕೆಲಸ ಇಲ್ಲ ಅಂತ ಹೇಳ್ತಕ್ಕಂಥ ಜನಗಳು ನಿಮ್ಮ ಹತ್ರ ಇದ್ದಾರೆ ನಮ್ಮ ಹತ್ರ ಇದ್ದಾರೆ ಏನು ಮಾಡೋದು ಆಮೇಲೆ ಕಲ್ತು ಏನು ಮಾಡೋದು ಅಂತ ಹೇಳ್ತಾರಪ್ಪ ಇದೇನು ಕಥೆನೂ ಅರ್ಥ ಆಗ್ತಾ ಇಲ್ಲ ಕಲ್ತು ಏನು ಮಾಡೋದು ಅಂತ ಸೊ ನಾವು ಕಷ್ಟ ಬರುತ್ತೆ ಕಷ್ಟ ನೀಗಿಸ್ಕೊಳ್ಳೋಕ್ಕೆ ಜ್ಯೋತಿಷ್ಯ ಕಲೀರಿ ಅಂತ ಒಂದು ಸೈಡ್ ಹೇಳಿದ್ರೆ ಅದನ್ನೊಂದು ಒಳ್ಳೆ ವಿದ್ಯೆ ದೇವರ ವಿದ್ಯೆ ನಮ್ಮ ಹಿಂದೂ ಶಾಸ್ತ್ರದ ವಿದ್ಯೆ ಅಂತ ಹೇಳಿ ಆಲೋಚನೆ ಮಾಡ್ತಕ್ಕಂಥ ಜನಗಳೇ ಭಾಳ ಕಮ್ಮಿ ಇದ್ದಾರೆ ಆಮೇಲೆ ಏನೋ ಒಂಥರ ಜ್ಯೋತಿಷ್ಯ ಈಗ ನನ್ನ ತುಂಬ ಜನಗಳನ್ನ ಕೇಳಿದಾಗ ಇದೊಂಥರ ಬೇಜಾರು ಸಂಗತಿ ತುಂಬ ದುಃಖದ ಸಂಗತಿ ಅನೇಕ ವಾಹಿನಿಯವರು ಜ್ಯೋತಿಷ್ಯದ ಇದು ಒಂದು ಕಾರ್ಯಕ್ರಮಕ್ಕೆ ಕೂರಿಸ್ತಾರೆ ಕಳಿಸ್ತಾರೆ ಬಟ್ ಆದರೆ ಆ ಒಂದು ವಾಹಿನಿಯವ್ರಿಗೆ ಜ್ಯೋತಿಷ್ಯದ ಒಂದು ಮೇಲೆ ಇರ್ತಕ್ಕಂಥ ನಂಬಿಕೆ ಇಲ್ಲ ನಾನು ಅನೇಕರು ನೋಡಿದ್ದೀನಿ ನಾನು ಅನೇಕ ವಾಹಿನಿಯವ್ರ ಜೊತೆ ಮಾತಾಡಿದ್ದೀನಿ ಅವರೆಲ್ಲ ಹೇಳೋದು ಒಂದೇ ಒಂದು ಮಾತು ಅಯ್ಯೋ ನಾವು ಜ್ಯೋತಿಷ್ಯ ನಂಬಲ್ಲ ಸರ್ ಅದೊಂದು ಪ್ರೋಗ್ರಾಮ್ ಅಂತ ಮಾಡ್ಕೊಂಡು ಹೋಗ್ತೀವಿ ಅಂತಾರೆ ಎಲ್ಲೊಂದು ಕಡೆ ಬಂದು ಹೋಗಿ ಹೇಳೋರೆಲ್ಲ ಒಂಥರ ಬೇಡದೆ ಇರತಕ್ಕಂಥದ್ದು ಈ 4 ರಾಶಿಗೆ ಈ ವರ್ಷ ಹಂಗಿದೆ ನೋಡಿ ನನ್ನ ಮುಂದೆಯಿಂದ ಒಂದು 2 ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ಮೊನ್ನೆ ಗ್ರಹಣದ ಟೈಮಲ್ಲಿ ಒಂದು ವಿಚಾರ ಹೇಳಿದ್ರು ಈ ರಾಶಿಗೆ ಆ ರಾಶಿಗೆ ಅಂತ ಹೇಳಿದ್ರು ಅದಾದಮೇಲೆ ರಾಹು ಸಂಚಾರ ಆಯಿತು ಈ ರಾಶಿಗೆ ಆ ರಾಶಿಗೆ ಅಂತಂದರು ಮತ್ತೆ ಗುರು ಇದು ಸ್ವಲ್ಪ ಮುಂಚೆ ಗುರು ಹೇಳಿದ್ರು ಈ ರಾಶಿಗೆ ಆ ರಾಶಿಗೆ ಅಂತ ಎರಡೆರಡು ತಿಂಗಳಿಗೂ ಈ ರಾಶಿಗೆ ಹಂಗಾಗುತ್ತೆ ಈ ರಾಶಿಗೆ ಹಂಗಾಗುತ್ತೆ ಅಂದರೆ ಅದೇನು ಪರ್ಮನೆನ್ಸಿ ಇಲ್ವಾ ಈಗ ಎಕ್ಲಿಪ್ಸ್ ಗ್ರಹಣದಿಂದ ಒಂದು ರಾಶಿ ಅಂತ ತಗೊಳ್ಳೋಣ ಆ ರಾಶಿಗೆ ತೊಂದರೆ ಅಂತ ಹೇಳ್ತಾರೆ ಈಗ ದೀಪಾವಳಿ ಭವಿಷ್ಯ ಬಂತು ಮೊನ್ನೆ ಈ ದೀಪಾವಳಿಗೆ ಈ 4 ರಾಶಿಗೆ ಅಂತ ಬಂತು ಅಲ್ಲಿ ಸರೋಯಿತು ಅಂತ ಬರ್ತದೆ
ಬಹಳ ಕನ್ಫ್ಯೂಸ್ ಮಾಡ್ತಾರೆ ಜನ. ಆತರ ಜ್ಯೋತಿಷ್ಯ ಇಲ್ಲ. ವಾಹಿನಿಯವರು ಕೂಡ ಪಾಪ ಅವ್ರಿಗೆ ಗೊತ್ತಿದೆಯೋ ಅಲ್ಲೋ ಗೊತ್ತಿಲ್ಲ, ಈ ಹೇಳ್ತಕ್ಕಂಥವ್ರು ಜನಗಳನ್ನ ಮೂಡ ಮಾಡ್ತಾ ಇದ್ದಾರೆ. ಅದ್ಯಾರ ದಪ್ಪ ದಪ್ಪಗಿರೋರು, ಸಣ್ಣ ಸಣ್ಣಕ್ಕಿರೋರು, ಉದ್ದುದ್ದಕ್ಕಿರೋರು, ಜೋರು ಜೋರಾಗಿ ಮಾತಾಡೋರನ್ನೇ ತಂದು ಕೂರಿಸ್ತಾರೆ. ಅವ್ರು ಏನು ಮಾತಾಡೋರು ಅದೇ ಸಹಿ. ಅದಕ್ಕೊಂದು ಅಷ್ಟು ಜನ ಕಾಲ್ ಮಾಡಿಬಿಟ್ಟು ನೀವು ಹೇಳಿದ್ದೆಲ್ಲ ಸೂಪರ್ ಆಗಿದೆ ಅಂತ ಹೇಳಿಸ್ತಾರೆ. ಈ ಒಂದು ಕರ್ಮಕಾಂಡದಲ್ಲಿ ನಾವೆಲ್ಲ ಕೂತಿದ್ದೀವಿ. ಜ್ಯೋತಿಷ್ಯದಲ್ಲಿ ಈ ರಾಶಿ ಹಿಂಗಾಗತ್ತೆ, ಈ ರಾಶಿಗೆ ಹಿಂಗಾಗತ್ತೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಅವರೆಲ್ಲ ನೋಡಿ, ನೀವು ಒಂದೇ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕಳೆದ 8 ವರ್ಷದಿಂದ ನಾನು ಇದುವರೆಗೂ ಕೂಡ ಒಂದು 20,000 ಕುಟುಂಬಕ್ಕೆ ಕೇಳಿದ್ದೀನಿ. ನಾನು 20,000 ಕುಟುಂಬ ಅಂತ ಹೇಳ್ತೀನಿ. ಅವರು ಹೆಚ್ಚು ಕಮ್ಮಿ 3 ಜನ 6 ಜನ ಅಂದರೆ 60,000 70,000 ವಿದ್ಯಾರ್ಥಿಗಳು ನಮ್ಮ ಹತ್ರ ಕಲ್ತಿದ್ದಾರೆ ಜ್ಯೋತಿಷ್ಯ. ಅವ್ರು ಯಾವುದೇ ವಿದ್ಯಾರ್ಥಿಗಳನ್ನು ಹುಟ್ಟಾಕಿಲ್ಲ. ನೀವು ಅದನ್ನು ನೀವು ವೀಕ್ಷಕರು ಫಸ್ಟ್ ತಿಳ್ಕೊಬೇಕು. ಅವ್ರು ಕೂರಿಸ್ತಾರೆ, ಯಾರನ್ನು ದೊಡ್ಡ ದೊಡ್ಡವ್ರನ್ನ ಕೂರಿಸ್ತಾರೆ. ಎಷ್ಟು ಜನ ವಿದ್ಯಾರ್ಥಿಗಳು ಮಾಡಿದ್ದಾರೆ, ಎಷ್ಟು ಜನ ಶಿಷ್ಯಂದರು ಮಾಡಿದ್ದಾರೆ, ಅವರ ಜ್ಞಾನವನ್ನು ಎಷ್ಟು ಜನಕ್ಕೆ ಹಂಚಿದ್ದಾರೆ, ಅವ್ರ ಜ್ಞಾನವನ್ನು ಬರೀ ವ್ಯವಹಾರಕ್ಕೆ ಯೂಸ್ ಮಾಡ್ಕೊಂಡಿದ್ದಾರ ಅಥವಾ ಇನ್ನೊಬ್ರಿಗೆ ಹಂಚಿದಾರ. ಹಂಚುವಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಕರ್ನಾಟಕದಲ್ಲಿ ಒಂದೇ ಒಂದು ಅಂತಂದರೆ ಈ ನಕ್ಷತ್ರನಾಡಿ ಒಂದೇ. ನೀವು ಕಲೀರಿ, ಎಲ್ಲೂ ಹೋಗ್ಬೇಡಿ, ನನ್ನ ಹತ್ರನೂ ಬರಬೇಡಿ, ಮುಗೀತಷ್ಟೇ ಕತೆ. ಡೋಂಟ್ ಕಮ್ ಎನಿವೇರ್. ಗಾಡ್ ಹ್ಯಾಸ್ ಗಿವನ್ ಯು ಒನ್ ಡೈರೆಕ್ಷನ್. ಒಳ್ಳೆ ಸ್ವಾಟ್ ಅನಾಲಿಸಿಸ್ ಥರ ಹೆಲ್ಪ್ ಆಗುತ್ತೆ ರೀ. ತುಂಬ ಜನಕ್ಕೆ ಗೊತ್ತಿಲ್ಲ ಇದೆಲ್ಲ. ನಾನು ಎಷ್ಟು ಹೇಳ್ತಾ ಇರ್ತೀನಿ, 100,000 ರೂಪಾಯಲ್ಲಿ ಬಿಸ್ನೆಸ್ ಹಾಕೋಕ್ಕೆ ಹುಡುಗರು ಓಡೋಗ್ತಾರೆ. ಆ ತಾಯಂದಿರು ರೆಡಿ ಇರ್ತಾರೆ ಮಗ ಮಾಡೋ ಅಂತ ಹೇಳ್ತಾರೆ. ಬಟ್ ಈ ಕಾರ್ಯಕ್ರಮ ನೋಡ್ತಾ ಇರ್ತಾರೆ, ಫ್ರೀ ಕಾಲ್ ಟ್ರೈನ್ ಮಾಡ್ತಾ ಇರ್ತಾರೆ. ನಾವೇ ಕಲ್ತ್ಕೊಂಡು ಅದು ಹಾಕ್ಬೇಕೋ ಬೇಡೋ, ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ ಅನ್ನೋ ಮನೋಭಾವ ಇಲ್ಲಿ ನೋಡ್ತಾ ಇರ್ತಕ್ಕಂಥವ್ರಿಗೂ ಭಾಳ ಕಮ್ಮಿ ಇದೆ. ಪಬ್ಲಿಕ್ಗಿಲ್ಲ ಬಿಡಿ, ಅಟ್ಲೀಸ್ಟ್ ನಮ್ಮ ಪ್ರೋಗ್ರಾಮ್ ಯಾರೋ ಹೇಳಿದ್ರು ಚೆನ್ನಾಗಿದೆ ಅಂತ, ಅಟ್ಲೀಸ್ಟು ಕ್ಲಾಸಿಗೆ ಬರೋಣ ನೋಡೋಣ. ಅದು ಮುಂದೆ ದಿನಾ ಗುರುಜಿ ಕಾಲ್ ಮಾಡಿಕೊಂಡು ಅವ್ರೇನೋ ಒಂದು ಒಂದು ಫ್ರೀ ಕಾಲ್ ತಗೊಂಡು ಮಾಡ್ಕೊಂಡಿರೋಣ ಅನ್ನೋದು ಒಂದು ಮನೋಭಾವ ಬಂದುಬಿಟ್ರೆ ಹೇಗೆ ನೀವುಗಳು ಇದನ್ನು ಪ್ರಚಾರ ಮಾಡೋಕ್ಕಾಗತ್ತೆ? ನನ್ನಲ್ಲಿರ್ತಕ್ಕಂಥ ಒಂದು ಜ್ಞಾನನ ನಿಮಗೆ ಹಂಚಕ್ಕೆ ರೆಡಿ ಇದ್ದೀನಿ. ಅದಕ್ಕೆ ಒಂದು ಸಣ್ಣ ಫೀಸ್ ಇದ್ದೇ ಇರುತ್ತಪ್ಪ, ಏನು ಮಾಡೋಕ್ಕಾಗತ್ತೆ? ಖರ್ಚುಗಳು ಹೇಳೋಕ್ಕಾಗಲ್ಲ ವಾಹಿನಿಯಲ್ಲಿ. ಎಲ್ಲರಿಗೂ ಏನು ಫ್ರೀ ಬರಲ್ಲ, ಯಾರಿಗೂ ಫ್ರೀ ಬರಲ್ಲ ಅಂತ ತಿಳ್ಕೊಳ್ಳಿ ಎಲ್ಲರೂ. ಎಲ್ಲೂ ಕೂಡ ಯಾರೂ ಫ್ರೀ ಕೂರಿಸ್ಬಿಟ್ಟು ಅಥವಾ ಫ್ರೀ ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ. ಅದೇನು ಇದಲ್ಲ, ಎಲ್ಲರಿಗೂ ಅವ್ರದೇ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳು ಇರುತ್ತೆ. ಒಂದು ವಾಹಿನಿ ನಡೆಸಬೇಕು ಅಂತಂದರೆ 100,000 ಅಲ್ಲ, 200,000 ರೂಪಾಯಿ ಖರ್ಚುಗಳಿರ್ತವೆ. ಅವನ್ನೆಲ್ಲ ನಾವು ಮಾಡಬೇಕು, ಒಂದು ಒಳ್ಳೆ ಸಂದೇಶ ಕೊಡಬೇಕು ಈ ಪಬ್ಲಿಕ್ಗೆ ಅಂದಾಗ ನಾವು ನಿಮ್ಮ ಕಡೆಯೂ ನಾವು ಒಂದು ಸಹಾಯ ಹಸ್ತ ಕೊಡ್ತೀವಿ. ನೋಡಿ, ಸಂತೋಷಕ್ಕೆ ನೆಮ್ಮದಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಜ್ಯೋತಿಷ್ಯ ನಮಗೆ ಸಂತೋಷ ಮತ್ತು ನೆಮ್ಮದಿ ತಂದು ಕೊಟ್ಟೇ ಕೊಡುತ್ತೆ. ಇದು 100ಕ್ಕೆ 100 ಸತ್ಯ. ನೀವು ಭಗವಂತ ಇದ್ದಾನೆ, ನಿಮ್ಮ ಮನೆ ದೇವರು ಇದ್ದಾರೆ ಅಂತ ನೀವು ಏನಾದ್ರು ನಂಬಂಗಿದ್ರೆ, ಅವ್ರು ಇದ್ದಾರೆ ಅಂತ ನಂಬಿದ್ರೆ ಇದು ಅಷ್ಟೇ ಸತ್ಯ. ಅವ್ರ ಮೇಲೆ ಆಣೆ ಹಾಕಿದ್ರು ಇದು ಜ್ಯೋತಿಷ್ಯ ಅಷ್ಟು ಸತ್ಯ. ನಮಗೆ ನೆಮ್ಮದಿ ಕೊಡುತ್ತೆ, ಶಾಂತಿ ಕೊಡುತ್ತೆ, ಒಂದು ಪಾಸಿಟಿವ್ನೆಸ್ ಕೊಡುತ್ತೆ. ಅದರಲ್ಲಿ ಯಾವುದೇ ಒಂದು ಎರಡನೇ ಮಾತು ದೂಸರ ಮಾತು ಇಲ್ಲವೇ ಇಲ್ಲ. ಎಷ್ಟೋ ಜನ ನಮ್ಮ ವಿದ್ಯಾರ್ಥಿಗಳು ನಮಗೆ ಈ ನಕ್ಷತ್ರ ನಾಡಿ ಬಗ್ಗೆ ತುಂಬಾ ಮಾತಾಡಿದ್ದಾರೆ, ಹೇಳಿದ್ದಾರೆ ಹಿಂಗಿದೆ ಹಿಂಗಿದೆ ಅಂತ. ಸೊ ಈ ವಿಚಾರದಲ್ಲಿ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರದು ಒಂದು ಲೈಫ್ ಇರೋದು, ಒಂದು ಲೈಫ್ ಜೊತೆ ನಾವೊಂದು ಕರ್ಮಭೂಮಿ ಮತ್ತು ಧರ್ಮಭೂಮಿಲಿ ನಾವು ಹುಟ್ಟಿದ್ದೀವಿ. ಅದಕ್ಕೇನಾದ್ರು ನಾವು ಋಣ ತೀರಿಸಬೇಕು ಅಂತಂದರೆ ನಮ್ಮ ಧರ್ಮ ನಾವು ಕಾಪಾಡ್ಕೋಬೇಕು. ಸೊ ಧರ್ಮನ ಕಾಪಾಡ್ತಕ್ಕಂಥದ್ದು ಎಲ್ಲೋ ಒಂದಷ್ಟು ಸಂಘಟನೆಗಳು ಅದು ಇದು ಯಾವುದಾದ್ರು ಹೆಸರುಗಳಿದ್ದಾವೆ, ಅವ್ರು ಏನಾದ್ರು ಸಮಸ್ಯೆ ಆದಾಗ ಓಡ್ ಬರ್ತಾ ಇದ್ದಾರೆ, ಆದರೆ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟಿ ಇಲ್ಲ. ಯಾರೋ ಏನೋ ಒಂದು ಧರ್ಮಕ್ಕೇನೋ ಹೇಳಿದಾಗ ಅಥವಾ ಯಾರೋ ಒಬ್ರು ಏನೋ ಮಾಡಿದಾಗ ಆ ಸಂಘಟನೆಗಳು ಓಡ್ ಬರ್ತಾ ಇರ್ತಾರೆ ಹೊರತು, ಬಟ್ ಆ್ಯಕ್ಟಿವಿಟಿ ಡ್ರಿವನ್ ಏನಿಲ್ಲ. ಏನುಗಳು ಮಾಡಿದ್ವಿ, ಅದೆಲ್ಲ ಒಂದೊಂದು ಸಣ್ಣ ಸಣ್ಣ ಫಂಕ್ಷನ್ಗಳು. ಯಾವುದೋ ರಾಮನವಮಿ ಒಂದು ಫಂಕ್ಷನ್ ಮಾಡ್ಬಿಡೋದು, ಆಂಜನೇಯಂದು ಒಂದು ಫಂಕ್ಷನ್ ಮಾಡೋದು, ಅದಲ್ಲ. ವಾಟ್ ವಿ ಆರ್ ಇಂಬೈಬಿಂಗ್ ಟು ದಿ ಕಮ್ಯುನಿಟಿ, ವಾಟ್ ನಾಲೆಜ್ ವಿ ಆರ್ ಗಿವಿಂಗ್ ಟು ದಿ ಕಮ್ಯುನಿಟಿ, ಅದರಲ್ಲಿ ಏನಾದ್ರು ಸೈಂಟಿಫಿಕ್ ವಿಚಾರಗಳು ಅಡಗಿದೆಯಾ, ವೈಜ್ಞಾನಿಕ ವಿಚಾರದಲ್ಲಿ ಇದೆಯಾ, ಅಥವಾ ವ್ಯಾಲ್ಯೂಸ್ ಏನಾದ್ರು ಇದೆಯಾ, ಅದರಲ್ಲಿ ಏನಾದ್ರು ಒಂದು ಒಪಿನಿಯನ್ ಏನಾದ್ರು ಇದೆಯಾ ಆ ವಿಚಾರದಲ್ಲಿ. ಆ ಥರ ಚಿಂತಕರು ಎಷ್ಟೊಂದು ಜನ ಇದ್ದಾರೆ, ಅವರಿಂದ ಪ್ರಚಾರಗಳಾಗಬೇಕು, ವಿಚಾರಗಳ ಧಾರೆಗಳು ಬರಬೇಕು. ಏನಾಗ್ಬಿಟ್ಟಿದೆ ಈಗ, ನಾವೇನಾದರೂ ಒಬ್ರು ಯಾರಾದರೂ ಒಬ್ಬರು ಪ್ರವಚನೆ ಮಾಡ್ತು ಅಂತಂದರೆ ಅಯ್ಯೋ ಕೂಯ್ತಾ ಇದ್ದಾರಪ್ಪ ಇವ್ರು ಕರ್ಮದ ಮೇಲೆ ಹೇಳ್ತಾರೆ. ಎಲ್ಲರಿಗೂ ಜ್ಯೋತಿಷ್ಯ ಶಾಸ್ತ್ರದ ಈ 4 ರಾಶಿಗಳಿಗೆ ನೋಡಿ, ನಾನು ಸ್ಟಾರ್ಟ್ ಮಾಡಿದ್ರೆ ನಂದು ವ್ಯೂಸ್ ಹೆಂಗೆ ಹೋಗುತ್ತೆ ಗೊತ್ತಾ, ಯೂಟ್ಯೂಬಲ್ಲಿ ಕಿತ್ಕೊಂಡು ಹೋಗುತ್ತೆ. ಈ 2 ರಾಶಿಗೆ ಈ ಡಿಸೆಂಬರಿಂದ ಲೈಫ್ ಚೇಂಜ್ ಅಂತ ನೋಡಿ, ಹೆಂಗೆ ಮುಗಿದು ಬಿಡ್ತಾರೆ ಅಂತ. ಹಾಂ,
ಅದನ್ನ ನಂಬಿಕೊಂಡು ಎಷ್ಟು ಜನ ಬೇರೆ ಬೇರೆ ಎಲ್ಲ ನೋಡ್ತಾ ಇರ್ತಾರೆ ನೋಡ್ತಾರೆ ವರ್ಕ್ ಆಗಲ್ಲ ಅಯ್ಯೋ ಇವರು ಲಾಸ್ಟ್ ಟೈಮ್ ಹೇಳಿದ್ರು ನಮ್ಮ ರಾಶಿಗೆ ಏನೋ ರಾಜಯೋಗ ಬರುತ್ತೆ ಅಂತಂದ್ರೆ ರಾಜನೂ ಬರಲಿಲ್ಲ ಯೋಗನೂ ಬರಲಿಲ್ಲ ಅಂತ ಹೇಳಿ ಜ್ಯೋತಿಷ್ಯನೇ ಸುಳ್ಳು ಅಂತ ಹೇಳ್ತಕ್ಕಂತ ಒಂದು ವಿಚಾರಕ್ಕೆ ಕೊನೆಯದಾಗಿ ಫೈನಲೈಸ್ ಮಾಡ್ಬಿಡ್ತಾರೆ ಜ್ಯೋತಿಷ್ಯ ಯಾವಾಗ ಸುಳ್ಳು ಅಂತಂದಾಗ ಅದರದ ಹತ್ತಿರದಲ್ಲಿ ಇರ್ತಕ್ಕಂಥದ್ದು ಯಾರು ಗೊತ್ತಾ ದೇವರುಗಳು ಯಾವಾಗ ನಾವು ಜ್ಯೋತಿಷ್ಯನೇ ಸುಳ್ಳು ಅಂತ ಹೇಳ್ತೀವಿ ಹತ್ತಿರದಲ್ಲಿ ಇರ್ತಕ್ಕಂಥವ್ರನ್ನ ನಂಬಿಕೆ ಬರಲ್ಲ ಅದಕ್ಕೆ ಇವತ್ತಿನ ದಿವಸ ಯಾವುದೇ ನನ್ನ ಕನ್ಸಲ್ಟೇಷನ್ ಬರ್ತದೆ ರೀ ನಿಮ್ಗೆ ಅರ್ಥ ಆಗಲ್ಲ ವೀಕ್ಷಕರೇ ಒಂದು ಮಾತಾಡ್ತೀನಿ ಕೇಳಿ ಕನ್ಸಲ್ಟೇಷನಲ್ಲಿ ವಯಸ್ಸಾದವ್ರು ಫೋನ್ ಮಾಡ್ತಾರೆ ಮದುವೆ ಲೇಟೋ ಅಥವಾ ಕೆಲಸ ಸಿಕ್ಕಿಲ್ವೋ ಅಂತ ಮಂತ್ರ ಹೇಳ್ತಾರ ಅಂದ್ರೆ ಏ ಅವೆಲ್ಲ ಅವ್ರು ನಂಬಲ್ಲ ರೀ ಇದ್ದೇ ಮಾತು ಅಷ್ಟು ಅಧೋಗತಿಗೆ ಹೋಗಿದೆ ನಮ್ಮ ಹಿಂದೂ ಧರ್ಮ ಕಾನ್ಫಿಡೆನ್ಸೇ ಇಲ್ಲ ಅಟ್ಲೀಸ್ಟ್ ಏನಾದರೂ ಒಂದು ಮನಸ್ಸು ಸ್ಟ್ರಾಂಗ್ ಮಾಡೋಕ್ಕೆ ಮಂತ್ರ ಹೇಳಿದ ತಕ್ಷಣ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಇಟ್ ವಿಲ್ ಗಿವ್ ಅಸ್ ಸಮ್ ಧೈರ್ಯ ಇಟ್ ವಿಲ್ ಗಿವ್ ಅಸ್ ಹೌ ಟು ಓವರ್ಕಮ್ ದಿ ಪ್ರಾಬ್ಲಮ್ಸ್ ಮಂತ್ರ ರಿಸಲ್ಟ್ ಓರಿಯೆಂಟೆಡ್ ಅಲ್ಲ ಅರ್ಥ ಮಾಡ್ಕೊಳ್ಳಿ ಮಂತ್ರ ಅಥವಾ ದಾನ ಇವೆಲ್ಲ ರಿಸಲ್ಟ್ ಓರಿಯೆಂಟೆಡ್ ಅಲ್ಲ ಇಟ್ ಗಿವ್ಸ್ ಅಸ್ ದಿ ಸ್ಟ್ರೆಂತ್ ಟು ಓವರ್ಕಮ್ ದಿ ಅಬ್ಸ್ಟಕಲ್ಸ್ ವಾಟ್ ವಿ ಕ್ಯಾನ್ ಫೋರ್ಸಿ ಆರ್ ಗೆಟ್ ಥ್ರೂ ಇದನ್ನು ಮೈಂಡಲ್ಲಿ ತುಂಬ ಜನ ಇಟ್ಕೊಂಡಿಲ್ಲ ಜ್ಯೋತಿಷ್ಯ ಶಾಸ್ತ್ರನ ಅನೇಕ ಜ್ಯೋತಿಷ್ಯರು ಸುಳ್ಳು ಹೇಳಿ ನಮ್ಮ ಹಿಂದೂ ಧರ್ಮನ ಅವರೂ ಒಂದು ಪಾಲ್ದಾರಾಗಿದ್ದಾರೆ ಅಂತ ಹೇಳಿ ನಾನು ಭಗವಂತನಲ್ಲಿ ಒಂದು ಆಣೆ ಮಾಡಿ ಹೇಳ್ತಾ ಇದ್ದೀನಿ ಅವರೂ ಕೂಡ ನಿಮಗೆ ಇದು ಮಾಡಿ ಆಗೋಗುತ್ತೆ ಅಂತ ಹೇಳಿ ಸುಳ್ಳು ಭರವಸೆ ಕೊಟ್ಟಾಗ ಅದಕ್ಕೆ ಹಣ ಖರ್ಚು ಮಾಡಿರ್ತಾರೋ ಇಲ್ಲವೋ ಅದು ಬೇರೆ ಪ್ರಶ್ನೆ ವೆನ್ ದಿ ಫೇತ್ ಅಂತ ಒಂದಿರ್ತದೆ ಆ ಫೇತ್ ಈಸ್ ಲಾಸ್ಟ್ ಇಟ್ ಎಫೆಕ್ಟ್ಸ್ ದಿ ಧರ್ಮ ಯಾವುದೇ ಧರ್ಮದಲ್ಲಿ ನಿಮಗೆ ಬೇರೆ ಧರ್ಮದಲ್ಲಿ ಕೇಳ್ತಾ ಇರ್ತೀನಿ ನಾನು ಸರ್ ನಿಮ್ಮ ಧರ್ಮದಲ್ಲಿ ಏನೋ ಗ್ಯಾರಂಟಿ ಕೊಡ್ತಾರ ಸರ್ ಈಗ ನಿಮ್ಮ ಧರ್ಮದಲ್ಲಿರೋ ದೇವ್ರನ್ನ ನೀವು ಪೂಜೆ ಮಾಡಿದ್ರೆ ಮನೆ ಕೊಟ್ಬಿಡ್ತಾನಾ ನಿಮ್ಮ ದೇವ್ರದಲ್ಲಿ ಪೂಜೆ ಮಾಡಿದ ತಕ್ಷಣ ಕಾರ್ ಕೊಟ್ಬಿಡ್ತಾನ ನಿಮ್ಮ ದೇವ್ರದಲ್ಲಿ ಏನಾದ್ರು ಒಂದು ಅದು ಇದು ನೀವೇನೋ ಮಾಡ್ತಿರಲ್ಲ ಅದು ಮಾಡಿದ ತಕ್ಷಣ ನಿಮಗೆ ಜ್ಯುವೆಲರಿ ಕೊಟ್ಬಿಡ್ತಾನೆ ಅಂದರೆ ಸರ್ ಅದ್ಯಾವುದೂ ಇಲ್ಲ ನೀನು ಮಾಡಿಲ್ಲ ಅಂತಂದರೆ ನಿಮ್ಮ ಮುಂದಿನ ಜನ್ಮ ಹಾಳಾಗೋಗುತ್ತೆ ಅವ್ರು ಮುಂದಿನ ಜನ್ಮದ ಬಗ್ಗೆ ಮಾತಾಡ್ತಾರೆ ಇವತ್ತಿನ ಜನ್ಮದ ಮಾತಾಡಲ್ಲ ಅಂತವ್ರು ನಿನಗೆ ಈ ಜನ್ಮ ಕೊಟ್ಟಿರೋದೇ ಗ್ರೇಟ್ ಅಂತಾರಂತ ಅವ್ರನ್ನು ನೀನು ಈ ಒಂದು ಧರ್ಮದಲ್ಲಿ ಹುಟ್ಟಿರೋದೇ ಗ್ರೇಟ್ ಅಂತ ಹೇಳ್ಬಿಡ್ತಾರಂತೆ ಅಷ್ಟೇ ಅಂತೆ ಮಾತಾಡೋದು ನೀನು ಯಾವುದೇ ಲೆವೆಲಲ್ಲಿರು ದೇ ವಿಲ್ ನಾಟ್ ಟಾಕ್ ಅಬೌಟ್ ಇಟ್ ದೇರ್ ಇಸ್ ನಥಿಂಗ್ ಕಾಲ್ಡ್ ಇದು ನೀನು ಏನೇ ಮಾಡಿದ್ರು ಕೂಡ ನಿನಗೆ ಸ್ವಲ್ಪ ಇದ್ರೂ ಕೂಡ ನೀನು ದಾನ ಮಾಡಬೇಕು ಅಷ್ಟೇ ಅವ್ರು ಹೇಳೋದು ಒಂದೇ ದಾನ ನಿನಗೆ ಅದು ಬರುತ್ತೆ ಇದು ಬರುತ್ತೆ ಅಲ್ಲಿ ಹೇಳೋದೇ ಇಲ್ಲ ಅವ್ರು ಒಂದೇ ಆಫ್ಟರ್ ಲೈಫ್ ಬಗ್ಗೆ ಮಾತಾಡ್ತಾರೆ ಎಲ್ಲಾನು ಆಫ್ಟರ್ ಲೈಫ್ ಬಗ್ಗೆ ಹೇಳ್ತಾರೆ ಇಲ್ಲಿ ನಮ್ಮವರ ಇದು ಮಾಡಿ ಅದು ಮಾಡಿ ನಾಳೆ ಬೆಳಿಗ್ಗೆ ನಿಮ್ಗೆ ಆಫರ್ ಲೆಟರ್ ಬಂದ್ಬಿಡ್ತದೆ ನಾಳೆ ಬೆಳಿಗ್ಗೆ ಕ್ಯೂ ನಿಂತ್ಬಿಡ್ತಾರೆ ಹುಡುಗರು ನೀವು ಕ್ಯೂ ನಿಂತ್ಬಿಡ್ತಾರೆ ಬೇಗ ಆಗೋಗುತ್ತೆ ಆ ದೋಷ ಈ ದೋಷ ಇದೆ ದೇವರು ಕೂಡ ಈ ಒಂದು ದೋಷದ ವಿಚಾರದಲ್ಲಿ ಇಲ್ಲ ರೀ ಹಿ ಹ್ಯಾಸ್ ಡನ್ ಸಮ್ ಸಿಸ್ಟಮ್ ಒಂದು ಸಿಸ್ಟಮ್ ಮಾಡಿದ್ದಾರೆ ಆ ಸಿಸ್ಟಮ್ ಪ್ರಕಾರ ಒಂದು ಸೈಂಟಿಫಿಕ್ ಆಗಿ ಒಂದು ದಾರಿ ಕೊಟ್ಟಿದ್ದಾರೆ ಆ ದಾರಿನ ನಾವು ನಮ್ಮ ಕರ್ಮದ ಪ್ರಕಾರ ಹುಟ್ಟಿದ ಕರ್ಮದ ಪ್ರಕಾರ ವಿ ಹ್ಯಾವ್ ಟು ಗೋ ಥ್ರೂ ದಟ್ ಅಷ್ಟೇ ನಥಿಂಗ್ ಕ್ಯಾನ್ ಬಿ ಡನ್ ಆ ರೀತಿ ಏನಾದರೂ ಜ್ಯೋತಿಷ್ಯದಲ್ಲಿ ಆ ಥರ ಈ ಥರ ಮಾಡ್ಬೋದು ಅಂತಂದರೆ ಎಲ್ಲ ಜ್ಯೋತಿಷ್ಯರು ಬನ್ನಿರಪ್ಪ ನಿಮ್ಮಾನ್ಸ್ಗೆ ಹೋಗೋಣ ಅದು ಏನೇನು ಪೂಜೆ ಮಾಡ್ತೀರಿ ಎಲ್ಲ ಮಾಡಿಸೋಣ ನಿಮ್ಗೆ ಎಂತೆಂಥ ಪೂಜೆ ಗೊತ್ತು ರಾಹುವಿಂದ ಹಿಡಿದು ಎಲ್ಲ ಪೂಜೆ ಮಾಡಿಸೋಣ ಅಲ್ಲಿ ಒಬ್ಬರೊಬ್ಬರು ಅವ್ರ ಹೆಸರು ತಗೊಳ್ತೀವಿ ಅವ್ರದ್ದು ಅವ್ರ ಪೋಷಕರ ಹತ್ರ ನಕ್ಷತ್ರ ತಗೊಳ್ತೀವಿ ಎಲ್ಲ ತಗೊಳ್ತೀವಿ ಅವ್ರ ಉಚ್ಚತನನ ಬಿಡಿಸ್ಬಿಡಿ ನೋಡೋಣ ದೇರ್ ಕೆನಾಟ್ ಹ್ಯಾಪನ್ ಇನ್ ದಿಸ್ ವೇ ಅರ್ಥ ಆಯ್ತಾ ನನ್ನನ್ನು ಇವತ್ತು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಈ ಥರ ಹೇಳೋದ್ರಿಂದ ನನ್ನ ಎಷ್ಟೋ ಜನ ಜ್ಯೋತಿಷರು ಆಚೆ ಇಟ್ಟಿದ್ದಾರೆ ಇದೊಂಥರ ದುಃಖದ ಒಂಥರ ಬೇಜಾರು ಸಂಗತಿ ಸತ್ಯವನ್ನು ಹೇಳಿದ್ರೆ ನನ್ನನ್ನೆಲ್ಲ ದೂಷಿಸ್ತಾರೆ ಇರೋ ಬರೋರಿಗೆಲ್ಲ ಜ್ಯೋತಿಷ್ಯ ಹೇಳ್ಕೊಡ್ತಾನೆ ಪೂಜೆ ಗೀಜೆ ಇಲ್ಲ ಅಂತಾನೆ ದೋಷ ಇಲ್ಲ ಅಂತಾನೆ ಅವನು ಕಳ್ಳ ಅವನು ಆಚೆ ಇಡಿ ಅಂತ ಹೇಳಿ ಎಷ್ಟೋ ಜನ ನನಗೆ ಜ್ಯೋತಿಷರು ಒಂದು ರೀತಿ ಯಾವುದೇ ಒಂದು ಸಮೂಹದಲ್ಲಿ ನಾನು ಕರ್ಕೊಳ್ಳಲ್ಲ ಅವ್ರದ್ದೊಂದು ಸಮೂಹ ಇರುತ್ತೆ ಅದನ್ನು ನಾನು ಕರ್ಕೊಳ್ಳಲ್ಲ ಅವನು ಆ ಕಳ್ಳ ಅಂತ ಹೇಳ್ತಾರೆ ನನ್ನ ಎಷ್ಟು ಜನ ಕಳ್ಳ ಅಂತ ಹೇಳಿದ್ದಾರೆ ಬೈದಿದ್ದಾರೆ ಬೇರೆ ಬೇರೆ ಥರ ಎಲ್ಲ ಅಟ್ಯಾಕ್ ಮಾಡಿದ್ದಾರೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ ಯಾಕಂದರೆ ಏನೋ ಇರಲಿ ಬಿಡಿ ಯಾವಾಗಲೂ ಕೂಡ ಒಳ್ಳೇದು ಮಾಡೋರಿಗೆ ಕಷ್ಟ ಜಾಸ್ತಿ ರೀ ಒಳ್ಳೇದು ಮಾಡೋದೆ ಏನಾದ್ರು ಅದು ಇದು ಏನಾದ್ರು ಹುಡುಕ್ತಾ ಇರ್ತಾರೆ ನಮ್ಮ ಆಚೆ ಕಡೆ ಇರ್ತಕ್ಕಂಥ ಕೆಲವರು ಆಗದೇ ಇರ್ತಕ್ಕಂಥ ಹಿತಶತ್ರುಗಳು ಇವ್ಗೆ ಏನಾದ್ರು ಹಿಂಗೆಲ್ಲ ಮಾಡ್ತವನಲ್ಲ ಎಲ್ಲರಿಗೂ ಹೇಳ್ಕೊಡ್ತವನಲ್ಲ ಇವ್ಗೆ ಏನಾದ್ರು ಮಾಡಬೇಕಲ್ಲ ಇದು ನನ್ನ ಮನಸ್ಸಿಂದ ಹೇಳ್ತಾ ಇರ್ತಕ್ಕಂಥ ಮಾತು ಇವತ್ತು ಮಂಗಳವಾರದ ಹೇಳ್ತಾ ಇದ್ದೀನಿ ಇಷ್ಟೊಂದು ಹೇಳೋ ಅವಶ್ಯಕತೆ ಇರಲಿಲ್ಲ ಬಟ್ ಆದರೆ ಎಷ್ಟೋ ದಿವಸ ನಾವು ಕಾಲ್ಸ್ ತೊಗೊಳ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ ನಿಮ್ಮ ಬಗ್ಗೆ ನಾವು ಹೇಳ್ತಾ ಇರ್ತೀವಿ ಆದರೆ ನಮ್ಮ ಬಗ್ಗೆನೂ ಸ್ವಲ್ಪ ಚಿಂತೆ ಮಾಡಿ ನೀವೆಲ್ಲ ಅರ್ಥ ಆಯ್ತಲ್ವಾ ಸೂಪರಾಗಿ ಅಂತ ಹೇಳ್ತೀರಿ ನೀವೆಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತೀರ ನನಗೂ ಒಂದು ಸಮಸ್ಯೆ ಇದೆ ನನಗೂ ಒಂದು ಪ್ರೆಷರ್ ಇದೆ ನಾನು ಕೂಡ ಒಂದು ದಿಟ್ಟ ಮನಸ್ಸು ಮಾಡಿದ್ದೀನಿ
ಹಿಂದೂ ಧರ್ಮದಲ್ಲಿ ಏನಾರು ಇದು ನಶಿಸಿ ಹೋಗ್ತಾ ಇರತಕ್ಕಂತ ಸಬ್ಜೆಕ್ಟ್ಸ್ ಎತ್ತಿಡಬೇಕು. ಇದರ ಸತ್ಯ ಇದೆ, ಏನಿಲ್ಲ ಏನಿದೆ ಅಂತ ನಮ್ಮ ಜೀವನದಲ್ಲಿ ತಿಳ್ಕೊಂಡು ಹೋಗ್ಬೇಕು. ಮಿರಾಕಲ್ಸ್ ಇದೆ ಇದರಲ್ಲಿ, ಅಸ್ಟ್ರಾಲಜಿಯಲ್ಲಿ ಮಿರಾಕಲ್ಸ್ ಇದೆ. ಇಷ್ಟು ಮಾತ್ರ ಹೇಳಕ್ ಸಾಧ್ಯ. ಜಾಯ್ನ್ ಆಗಿ ಈ ಸಬ್ಜೆಕ್ಟ್ನ ಸ್ಪ್ರೆಡ್ ಮಾಡಿ ನಿಮ್ಮ ಕರ್ತ ನಿಮ್ಮ ಒಂದು ಸಮಸ್ಯೆಗಳಿಗೆ ನೀವೇ ಒಂದು ದಾರಿದೀಪ ಆಗಿ ತೋರಿಸ್ಕೊಳ್ಳಿ. ಓವರ್ ನೈಟ್ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ಒಂದೇ ಒಂದು ಮಾತು ಹೇಳಿ ಕ್ಲೋಸ್ ಮಾಡ್ತೀನಿ. ಜ್ಯೋತಿಷ್ಯ ಗೊತ್ತಿದ ತಕ್ಷಣವೇ ನಮ್ಮ ಬದುಕುಗಳನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಇರೋ ಬದುಕುಗಳನ್ನು ಹಸನ್ಮುಖಿಯಾಗಿ ಸಮಾಧಾನದಿಂದ ವಿತ್ ಪ್ಯೂರಿಟಿ ವಿತ್ ಹ್ಯಾಪಿನೆಸ್ ತೊಗೊಂಡು ಹೋಗ್ಬೋದು. ಅಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಗುರುವಾರ ನಮ್ಮ ತರಗತಿ ಇದೆ, ಬನ್ನಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.